ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ಶಿಕ್ಷಣ ಇಲಾಖೆಯಿಂದ ಒಂದು ಲೇಟೆಸ್ಟ್ ಅಪ್ಡೇಟ್ ಲಭ್ಯ ಆಗಿದೆ ದಟ್ ಇಸ್ ಕಾಲೇಜು ಶಿಕ್ಷಣ ಇಲಾಖೆಯಿಂದ ಸೋ ಯಾವುದಕ್ಕೆ ಸಂಬಂಧಪಟ್ಟಂತೆ ಒಂದು ಸುತ್ತೋಲೆ ಏನು ಕತೆ ಎಲ್ಲವನ್ನ ಈ ವಿಡಿಯೋ ಮುಖಾಂತರವಾಗಿ ನೋಡ ಪ್ರಯತ್ನ ಮಾಡೋಣ ಮೊದಲು ಡೇಟ್ ಅನ್ನು ಅಬ್ಸರ್ವ್ ಮಾಡಿ 9/2/2023 ಅಂದ್ರೆ ನೆನ್ನೆ ಇಲಾಖೆಯಿಂದ ಬಂದಂತ ಒಂದು ಸುತ್ತೋಲೆ ಈಗ ಸಬ್ಜೆಕ್ಟ್ ನೋಡೋಣ ಏನಿದೆ ಅಂತ 2022-23 ನೇ ಶೈಕ್ಷಣಿಕ ಸಾಲಿಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿನ ಹೆಚ್ಚುವರಿ ಬೋಧನಾ ಕಾರ್ಯಭಾರಕ್ಕೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ ಹೆಚ್ಚುವರಿ ಬೋಧನಾ ಕಾರ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಗೆಸ್ಟ್ ಫ್ಯಾಕಲ್ಟೀಸ್ ಅನ್ನು ಅಂದ್ರೆ ಜಿಎಫ್ಜಿಸಿ ಕಾಲೇಜುಗಳಲ್ಲಿ ಖಾಲಿ ಇರತಕ್ಕಂತ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳುವ ಸಂಬಂಧ ಇಲ್ಲಿ ಒಂದು ವಿಷಯವನ್ನು ಉಲ್ಲೇಖ ಮಾಡಿದ್ರೆ ಸುತ್ತೋಲೆಯಲ್ಲಿ ನೋಡೋಣ ಮುಂದುವರೆದಂತೆ ಇಲ್ಲಿ ಏನೆಲ್ಲ ವಿಷಯಗಳು ಉಲ್ಲೇಖ ಆಗಿದೆ ಅಂತ ಕಾಲೇಜು ಶಿಕ್ಷಣ ಇಲಾಖೆ ವ್ಯಾಪ್ತಿಯಲ್ಲಿ ಬರತಕ್ಕಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾಯಂ ಉಪನ್ಯಾಸಕರಿಗೆ ಬೋಧನಾ ಕಾರ್ಯಭಾರವನ್ನು ಅಂಚಿಕೆ ಮಾಡಿದ ನಂತರ ಯೂಶುವಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗ ಜಿಎಫ್ಜಿಸಿ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಅಂತ ಏನಿದ್ದಾರೆ ಅವರಿಗೆ ಒಂದು ಪೂರಕವಾದಂತ ಕೆಲವೊಂದು ಬೋಧನಾ ಕಾರ್ಯವನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ ನಂತರದಲ್ಲೂ ಕೂಡ ಒಂದಷ್ಟು ವೇಕೆನ್ಸೀಸ್ ಖಾಲಿ ಉಳ್ಕೊಂಡಾಗ ಸೋ ಆ ರೀತಿಯ ವೇಕೆನ್ಸೀಸ್ ಅನ್ನು ಫುಲ್ ಮಾಡಲಿಕ್ಕೆ ಈಗ ಏನು ಮಾಡ್ತಿದ್ದಾರೆ ಅಂದ್ರೆ ಉಳಿಕೆಯಾಗುವ ಬೋಧನಾ ಕಾರ್ಯಭಾರಕ್ಕೆ ಅನುಗುಣವಾಗಿ 2022 ಮತ್ತು 23 ನೇ ಶೈಕ್ಷಣಿಕ ಸಾಲಿನ ಅವಧಿಗೆ ಇಲಾಖೆಯಲ್ಲಿ ಪ್ರಸ್ತುತ ಅನುಸರಿಸುತ್ತಿರುವ ಮಾನದಂಡಗಳ ಅನ್ವಯ ಏನು ಒಂದವರಿಗೆ ಒಂದು ಗೈಡ್ಲೈನ್ಸ್ ಇರುತ್ತೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡೋದರ ಸಂಬಂಧ ಸೋ ಆ ಒಂದು ನಿಯಮವನ್ನು ಪೂರಕವಾಗಿ ಅಥವಾ ಆಧಾರವಾಗಿ ಇಟ್ಕೊಂಡು ಆನ್ಲೈನ್ ಕೌನ್ಸಿಲಿಂಗ್ ಮೂಲಕ ದೈಹಿಕ ಶಿಕ್ಷಣ ಬೋಧಕರು ಹಾಗೂ ಗ್ರಂಥಪಾಲಕರನ್ನು ಒಳಗೊಂಡಂತೆ ನೋಡಿ ಎರಡು ಹೇಳಿದರೆ ದೈಹಿಕ ಶಿಕ್ಷಣ ಬೋಧಕರು ಹಾಗೂ ಗ್ರಂಥಪಾಲಕರನ್ನು ಒಳಗೊಂಡಂತೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳಲು ಉಲ್ಲೇಖಿತ ಮೂರರ ಸರ್ಕಾರದ ಆದೇಶದಲ್ಲಿ ಅನುಮೋದನೆ ನೀಡಲಾಗಿದೆ ಅಂದರೆ ಅಪ್ರೂವಲ್ ಆಗಿದೆ ಸೋ ಅದರ ಅನ್ವಯ ಅತಿಥಿ ಉಪನ್ಯಾಸಕರ ಸೇವೆಗೆ ಸಂಬಂಧಿಸಿದ ನಿಬಂಧನೆಗಳು ಈ ಕೆಳಕಂಡಂತಿರುತ್ತವೆ ಅಂದ್ರೆ ಯಾರೆಲ್ಲ ಅತಿಥಿ ಉಪನ್ಯಾಸಕರಾಗಿ ಈ ಜಿಎಫ್ಸಿಸಿ ಕಾಲೇಜಲ್ಲಿ ಸೇವೆಯನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದರೋ ಅವರಿಗೆ ಒಂದಷ್ಟು ನಿಬಂಧನೆ ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಹೆಚ್ಚು ಕಡಿಮೆ ನಿಬಂಧನೆಗಳು ಎಷ್ಟಿದೆಯಪ್ಪ ಅಂದ್ರೆ ಸೋ 7 ಪಾಯಿಂಟ್ಸ್ ಇದೆ ನಾನು ಅಷ್ಟು ಪಾಯಿಂಟ್ಸ್ ಅನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರೆ ವಿಡಿಯೋ ಲೆಂತಿ ಆಗಿಬಿಡುತ್ತೆ ಸೋ ಇದೇ ಒಂದು ಅಧಿಕೃತವಾದ ಸುತ್ತೋಲೆಯನ್ನು ನನ್ನ ಟೆಲಿಗ್ರಾಮ್ ಚಾನೆಲ್ಗೆ ನಾನು ಶೇರ್ ಮಾಡ್ತೀನಿ ಸೋ ಲಿಂಕ್ ನ ಡಿಸ್ಕ್ರಿಪ್ಷನ್ ಕೊಡ್ತೀನಿ ನೀವು ಕ್ಲಿಕ್ ಮಾಡಿ ಜಾಯಿನ್ ಆದರೆ ಈ ಒಂದು ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂತ ಒಂದು ಕಾಲೇಜು ಶಿಕ್ಷಣ ಇಲಾಖೆಯ ಸುತ್ತೋಲೆಯನ್ನು ಸೋ ಪೂರ್ಣ ಪ್ರಮಾಣದಲ್ಲಿ ನೀವು ಓದ್ಕೊಳ್ಬಹುದು ಈಗ ಅತಿಥಿ ಉಪನ್ಯಾಸಕರಿಗೆ ಯಾರು ಇಲ್ಲಿ ಸೇವೆಯನ್ನು ಆಯ್ಕೆಯಾಗಿ ಸೇವೆಯನ್ನು ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅವರಿಗೆ ಬೇಕಾದಂತ ಒಂದು ವಿದ್ಯಾರ್ಹತೆಯನ್ನು ಮಾತ್ರ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಇನ್ನು ಉಳಿದಂತೆ ಮಿಕ್ಕದಂತ ನಿಬಂಧನೆಗಳನ್ನು ನೀವು ಈ ಕಾಪಿಯನ್ನು ಶೇರ್ ಮಾಡ್ತೀನಿ ಅಲ್ಲಿ ರೆಫರ್ ಮಾಡ್ಕೊಳ್ಳಿ ಸೋ ಲೆಟ್ಸ್ ಸಿ ಎಜುಕೇಷನ್ ಕ್ವಾಲಿಫಿಕೇಶನ್ ನೋಡಿ ಈಗ ಅಭ್ಯರ್ಥಿಯು 2 ವರ್ಷ ಸ್ನಾತಕೋತ್ತರ ಪದವಿಯಲ್ಲಿ ಗಳಿಸಿರುವ ಒಟ್ಟು ಶೇಕಡಾವಾರು ಅಂಕಗಳ 25% ಅನ್ನು ಗಣನೆಗೆ ತೆಗೆದುಕೊಳ್ಳುವುದು ನೋಡಿ ಅವರು ಎಷ್ಟು ಸ್ಕೋರ್ ಮಾಡ್ತಾರೆ ಸ್ನಾತಕೋತ್ತರ ಪದವಿಯಲ್ಲಿ 2 ಇಯರ್ಸ್ ಕೋರ್ಸ್ ಅಲ್ಲಿ ಅದರಲ್ಲಿ 25% ಅನ್ನು ಮಾತ್ರ ಅವರು ಕನ್ಸಿಡರ್ ಮಾಡ್ತಾರೆ ಫಾರ್ ಎಕ್ಸಾಂಪಲ್ ಈಗ ಯಾವುದಾದ್ರೂ ಒಬ್ಬ ಅಭ್ಯರ್ಥಿ ಈಗ 60% ಅವನು ಪಡ್ಕೊಂಡಿದ್ದಾನೆ ಅಂದರೆ ಅದರಲ್ಲಿ ಶೇಕಡಾ 25 ಭಾಗವನ್ನು ಅಂದರೆ 50% ಮಾರ್ಕ್ಸನ್ನು ಮಾತ್ರ ಇಲ್ಲಿ ಕನ್ಸಿಡರ್ ಮಾಡೋದು ಅದನ್ನು ಅರ್ಥ ಮಾಡ್ಕೊಳ್ಬೇಕು ಈ 25 ಮಾರ್ಕ್ಸನ್ನು ಮಾತ್ರ ಅವರು ಇಲ್ಲಿ ಕನ್ಸಿಡರ್ ಮಾಡ್ತಾರೆ ನೆಕ್ಸ್ಟ್ ಇನ್ನು ಇದರ ಜೊತೆಗೆ ಹೆಚ್ಚುವರಿ ವಿದ್ಯಾರ್ಹತೆ ಬಗ್ಗೆ ಹೇಳಿದ್ದಾರೆ ಏನು ಪಿ ಎಚ್ ಡಿ ವಿದ್ಯಾರ್ಹತೆ ಪಡೆದಿದ್ದಲ್ಲಿ ಸೊ 12 ಮಾರ್ಕ್ಸ್ ಇರುತ್ತೆ ಎನ್ ಇ ಟಿ ಕೆ ಸೆಟ್ ಟು ಎಸ್ ಎಲ್ ಇ ಟಿ ವಿದ್ಯಾರ್ಹತೆ ಪಡೆದಿದ್ದಲ್ಲಿ 9 ಅಂಕಗಳನ್ನು ಕನ್ಸಿಡರ್ ಮಾಡ್ತಾರೆ ಇಲ್ಲಿ ಎಂ ಫಿಲ್ ವಿದ್ಯಾರ್ಹತೆ ಪಡೆದಿದ್ದಲ್ಲಿ ಸುಮಾರು 6 ಅಂಕಗಳನ್ನು ಕನ್ಸಿಡರ್ ಮಾಡ್ತಾರೆ ಗರಿಷ್ಠ ಅಂಕಗಳಲ್ಲಿ ನೆಕ್ಸ್ಟ್ ಇನ್ನು ಎಕ್ಸ್ಪೀರಿಯನ್ಸ್ ಕೋಟಾದಲ್ಲಿ ಹಿಂದಿನ ವರ್ಷಗಳಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಮಾತ್ರ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿದ ಅವಧಿಗೆ ಪ್ರತಿ ಶೈಕ್ಷಣಿಕ ವರ್ಷಕ್ಕೆ ಅಂದರೆ ಯಾರೆಲ್ಲ ಈಗ ಹೊಸದಾಗಿ ಸೆಲೆಕ್ಷನ್ ಆಗಲಿಕ್ಕಿಂತ ಮುಂಚೆ ಬೇರೆ ಬೇರೆ ಜಿ ಎಫ್ ಜಿ ಸಿ ಕಾಲೇಜಲ್ಲಿ ಅತಿಥಿ ಉಪನ್ಯಾಸಕರಾಗಿ ಅವರೇನಾದರೂ ಸರ್ವಿಸನ್ನು ಮಾಡಿದ್ರೆ ಅಥವಾ ಸೇವೆಯನ್ನು ಮಾಡಿದ್ರೆ ಸೊ ಓನ್ಲಿ ಫಾರ್ ಗವರ್ನಮೆಂಟ್ ಜಿ ಎಫ್ ಜಿ ಸಿ ಕಾಲೇಜಲ್ಲಿ ಸೊ ಅವರಿಗೆ ಪ್ರತಿ ಶೈಕ್ಷಣಿಕ ವರ್ಷಕ್ಕೆ ಅಂದರೆ 1 ವರ್ಷಕ್ಕೆ ಸುಮಾರು 3 ಅಂಕಗಳಂತೆ ಗರಿಷ್ಠ 16 ವರ್ಷಗಳವರೆಗೆ ಸುಮಾರು 48 ಅಂಕಗಳನ್ನು ಮಿತಿಗೊಳಿಸುವುದು ಅಂದರೆ ಟಿಲ್ 1 ವರ್ಷಕ್ಕೆ 3 ಅಂಕಗಳಂತೆ ಕೃಪಾಂಕದಂತೆ 16 ಇಯರ್ಸ್ ತನಕ ಅವರಿಗೆ 48 ಅಂಕಗಳನ್ನು ಲಿಮಿಟ್ ಮಾಡಿದರೆ ಸೆಮಿಸ್ಟರ್ ಪದ್ಧತಿಯ ಪ್ರತಿ ಶೈಕ್ಷಣಿಕ ವರ್ಷದ ಪೂರ್ಣ ಸೇವೆಗೆ 3 ಅಂಕಗಳು ಶೈಕ್ಷಣಿಕ ವರ್ಷದಲ್ಲಿ 1 ಸೆಮಿಸ್ಟರ್ನಲ್ಲಿ ಮಾತ್ರ ಸೇವೆ ಸಲ್ಲಿಸಿದರೆ 1.5 ಅಂಕಗಳು ಅಂದರೆ ಶೈಕ್ಷಣಿಕ ವರ್ಷದ ಪೂರ್ಣ ಅವಧಿಯಲ್ಲಿ ಅವರು ಸೇವೆ ಮಾಡಿದರೆ ಐ ಥಿಂಕ್ 3 ಮಾರ್ಕ್ಸನ್ನು ಕೊಡ್ತಾರೆ ಕೃಪಾಂಕ ಅಂತ ಅಥವಾ ಇಲ್ಲ ಅಂದರೆ ಶೈಕ್ಷಣಿಕ ವರ್ಷದಲ್ಲಿ ಕೇವಲ ಅವರು 1 ಸೆಮಿಸ್ಟರ್ ಮಾತ್ರ ಅವರು ಸೇವೆಯನ್ನು ಮಾಡಿದರೆ ಮುಂಚೆ ಅವರಿಗೆ 1.5 ಅಂದರೆ 3 ಮಾರ್ಕ್ಸಲ್ಲಿ ಆಫ್ ಮಾರ್ಕ್ಸನ್ನು ಇಲ್ಲಿ ಅವರಿಗೆ ಕೃಪಾಂಕಗಳಾಗಿ ಕೊಡ್ತಾರೆ ಇವೆಲ್ಲವನ್ನು ಕನ್ಸಿಡರ್ ಮಾಡಿದ್ರೆ ಟೋಟಲ್ ಇಲ್ಲಿ ಸೊ 100 ಮಾರ್ಕ್ಸ್ ಆಗಿರುತ್ತೆ ಹಾಗೆಯೇ ಈ ಅರ್ಹ ವಿಕಲಚೇತನ ಅಭ್ಯರ್ಥಿಗಳಿಗೆ ಹೆಚ್ಚುವರಿಯಾಗಿ 10 ಅಂಕಗಳನ್ನು ಅವರು ಕನ್ಸಿಡರ್ ಮಾಡಿದ್ದಾರೆ ಸೊ ಯಾರೆಲ್ಲ ಈ ವಿಕಲಚೇತನ ಅಭ್ಯರ್ಥಿಗಳು ಅಂತಿದ್ದಾರೆ ಅವರು ಇನ್ ಕೇಸ್ ಇಲ್ಲಿ ಅಪ್ಲೈ ಮಾಡಿದ್ರೆ ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಸೊ ಅವರಿಗೆ 10 ಮಾರ್ಕ್ಸ್ ಇಲ್ಲಿ ಕನ್ಸಿಡರೇಷನ್ ಇರುತ್ತೆ
ಸೋ ಇದಲ್ಲದೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಂದ್ರೆ ದಯಮಾಡಿ ಈ ಸುತ್ತೋಲೆಯನ್ನು ನಾವಾಗ್ಲೇ ಹೇಳಿದ ಹಾಗೆ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡ್ತೀನಿ ಸೋ ನೀಟಾಗಿ ಓದ್ಕೊಳ್ಳಿ ಒಂದು ಒಳ್ಳೆ ಅಪರ್ಚುನಿಟಿ ಇದೆ ಸೋ ಸಾಧ್ಯವಾದಷ್ಟು ಬೇಗ ಸೋ ಅಪ್ಲೈ ಮಾಡೋ ಪ್ರಯತ್ನ ಮಾಡಿ ಇದರಿಂದ ಆಚೆಗೆ ಇನ್ನು ಕೂಡ ಜಾಸ್ತಿ ಮಾಹಿತಿ ಬೇಕು ಅಂತಂದ್ರೆ ಈ ಸುತ್ತೋಲೆ ಬಗ್ಗೆ ಆಫೀಷಿಯಲ್ ಗೆಜೆಟ್ ನೋಟಿಫಿಕೇಶನ್ ಆಗಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸುತ್ತೋಲೆ ಇದೆ ಸೋ ಅದನ್ನು ಕೂಡ ನೀವು ಅಲ್ಲಿ ಸೋ ರೆಫರ್ ಮಾಡಬಹುದು ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ ಟಿಲ್ ನೌ ಹ್ಯಾವ್ ಎ ನೈಸ್ ಟೈಮ್ ವಿಲ್ ಬಿ ಬ್ಯಾಕ್ ಅಗೇನ್ ಒನ್ಸ್ ಅಗೇನ್ ಎಲ್ರಿಗೂ ಶುಭವಾಗಲಿ